श्री राम समर्थ चिदंबर नमस्तेस्तु चिंतितार्थ प्रदायिने औदुंबर सदावास चिदंबर नमोस्तुते। सद्गुरु श्री चिदंबरेश्वर महाराज की जय। संत श्रेष्ठ दास राजा राम महाराज की जय। जय जय रघुवीर समर्थ। निजात्म बोध प्रकरण 9 पिंड ब्रह्मांड देह विवरण संपुट 22 भोग शुद्ध सत्वगुण मात्रा अर्धमात्रा दान ऐसे चार देह मिलोन शबर त्वं पद तत्पद अहं पण वाच्यांश। भोगवु सत्वगुण वागिरुवदु मात्रा ओंकारद अर्धमात्रा आगिरुवदु। ಈ ರೀತಿಯಾಗಿ 4 ದೇಹ ಕೂಡಿಕೊಂಡಿದ್ದು ಅವೇ ಶಬರ ತ್ವಂಪದ ತತ್ಪದ ಅಹಂ ಪದಗಳ ವಾಚ್ಯಾಂಶ. ಈಶ್ವರನ ಮಹಾಕಾರಣ ದೇಹದ ಭೋಗ ಶುದ್ಧ ಸತ್ವಗುಣವಾಗಿದ್ದು ಮಾತ್ರ ಓಂಕಾರದ ಅರ್ಧ ಮಾತ್ರ ಆಗಿರುತ್ತದೆ. ಈ ರೀತಿಯಾಗಿ ಈ 4 ದೇಹ ಸೇರಿ ಪಿಂಡ ಅಂದರೆ ತ್ವಂಪದ, ಬ್ರಹ್ಮಾಂಡ ಅಂದರೆ ತತ್ಪದ, ಇವುಗಳ ಐಕ್ಯ ಅಹಂಪದ ಅಥವಾ ಅಸಿಪದ ಎಂಬುದರ ಭಾವಾರ್ಥವಾಗಿರುತ್ತದೆ. ವಾಚ್ಯಾಂಶವೆಂದರೆ ಶಬ್ದಾರ್ಥವಾಗಿರುತ್ತದೆ. ಇದು ಪರೋಕ್ಷ ಜ್ಞಾನವಾಗಿರುತ್ತದೆ. ಮೀ ಕರ್ತಾ ಶಿವತೆ ಅಹಂಪಣ ವಿರಾಟಾದಿ ಚೌದೇಹಾಂಚೆ ನಿರಸನ ತೇಥೇಹಾರಪೆ ಶಿವಪಣ ಶುದ್ಧ ತತ್ಪದದಾನ ಲಕ್ಷಾಂಶ ಉರೇತೇಥೇ. ನಾನು ಕರ್ತಾ ಶಿವವೆಂಬುದೇ ಅಹಂತನೌ ವಿರಾಟಾದಿ 4 ದೇಹಗಳದ್ದಾಗಲು ನಿರಾಕರಣವು ಆಗ ಲಯವಾಗುವುದು ಶಿವತನವು ಆಗ ಶುದ್ಧ ತತ್ಪದವಾದ ಲಕ್ಷಾಂಶ ಉಳಿಯುವುದು. ಅಹಮ್ಮದ ಸ್ಫುರಣವು ಯಾವುದರಲ್ಲಿ ಕರ್ತೃತ್ವ ಅಧ್ಯಾಹೃತವಾಗಿರುತ್ತದೆ ಅದೇ ಶಿವತನವಾಗಿರುತ್ತದೆ. ಇದು ಶುದ್ಧ ತತ್ವದಿಂದ ಬ್ರಹ್ಮಾಂಡದ 4 ದೇಹಗಳ ನಿರಾಕರಣೆ ಮಾಡಲು ಶಿವೋಹಂ ಎಂಬ ಜ್ಞಾನಪೂರ್ಣ ಅಹಂಭಾವವು ಕೂಡ ಲಯ ಹೊಂದುತ್ತದೆ. ಆ ಶುದ್ಧ ತತ್ವದ ಈಶ್ವರ ವಾಚ್ಯಾರ್ಥ ಹಾಗೂ ಲಕ್ಷ್ಯಾರ್ಥ ಬ್ರಹ್ಮ ಶೇಷ ಉಳಿಯುತ್ತದೆ. ಶುದ್ಧ ತ್ವಂಪದ ತತ್ಪದ ಶೋಧನ ಜೀವ ಶಿವ ನಿರ್ವಿಲ್ಯ ಅಸಿಪದ ದಾನ ತೇಚಿ ಜಹತ ಅಜಹತ ಲಕ್ಷಣ ಜಹದಾ ಜಹತ ದಾನ ತಿಸರೇ. ಶುದ್ಧ ತ್ವಂಪದ ತತ್ಪದಗಳನ್ನು ಶೋಧಿಸಲಾಗಿ ಜೀವ ಶಿವಗಳ ನಿರಾಕರಣದಿಂದ ಅಸಿಪದ ಪ್ರಾಪ್ತವಾಗಲಾಗಿ ಅದೇ ಜಹತ ಅಜಹತಗಳ ಲಕ್ಷಣವಾಗಿರಲಾಗಿ ಜಹದಾಜಹದ ಮೂರನೆಯದೆಂದರಿಯಬೇಕು. ತ್ವಂ ಅಂದರೆ ಜೀವಪದ, ತತ್ ಅಂದರೆ ಈಶ್ವರ ಪದ. ಶೋಧನೆ ಮಾಡುವುದಾಗಿ ಚಿಂತನ ರೂಪಿ ಸಾಧನೆ ಇರುತ್ತದೆ. ಜೀವದ ಜೀವತನ ಶಿವದ ಶಿವತನ ಎಲ್ಲಿ ನಿರಾಕರಿಸಲಾಗುತ್ತದೆಯೋ ಅದೇ ಅಸಿಪದವೆಂದು ತಿಳಿಯಬೇಕು. ಜೀವಭಾವವು ಆತ್ಮಭಾವದಲ್ಲಿ ಲೀನವಾಗುತ್ತದೆ ಎಂಬ ಶಬ್ದದ ಭಾಷೆಯು ತಿಳಿಯುವುದಿಲ್ಲ. ಲಕ್ಷಣದಿಂದ ಇದನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಜಹದ ಲಕ್ಷಣ ತ್ಯಾಗ, ಅಜಹದ ಅತ್ಯಾಗ ಅಥವಾ ಭಾಗಶಃ ಸ್ವೀಕಾರ. ಜಹದಾಜಹದ ಅಂದರೆ ಕೆಲವು ಭಾಗ ತ್ಯಾಗ, ಕೆಲವು ಭಾಗ ಸ್ವೀಕಾರ. ಈ ರೀತಿಯಾಗಿ ಶಾಸ್ತ್ರಗಳು ಪ್ರತಿಪಾದಿಸಿರುತ್ತವೆ. ಜಹದ ಲಕ್ಷಣ, ಉದಾಹರಣೆ, ಮನೆಯು ಗಂಗೆಯ ಮೇಲೆ ಇರುತ್ತದೆ. ಪ್ರತ್ಯಕ್ಷವಾಗಿ ಮನೆಯು ಗಂಗೆಯ ಮೇಲೆ ಇರುವುದಿಲ್ಲ, ಆದರೆ ಅದು ದಂಡೆಯ ಮೇಲೆ ಇರುತ್ತದೆ, ಅರ್ಥಾತ್ ತ್ಯಾಗ. ಅಜಹದ ಲಕ್ಷಣ, ಉದಾಹರಣೆ, ಕೋರ್ಟಿನಲ್ಲಿ ಕರಿಯವರು ಗೊಂದಲ ಹಾಕಿದರು. ಇಲ್ಲಿ ಕರಿಯವರು ಅಂದರೆ ಕರಿಕೋಟು ಹಾಕಿದವರು ಅಂದರೆ ವಕೀಲರು. ಭಾಗ ಸ್ವೀಕರಿಸಲಾಯಿತು. ಜಹದಾಜಹದ ಲಕ್ಷಣ, ಇವರೇ ಆ ಡಾಕ್ಟರು ಆಪರೇಷನ್ ಥಿಯೇಟರ್ದಲ್ಲಿ ಭೆಟ್ಟಿಯಾದವರು. ತೀರ್ಥಕ್ಷೇತ್ರದಲ್ಲಿ ಭೆಟ್ಟಿಯಾದರೆ ಗುರುತಿಸುವುದು ಕಠಿಣವಾಗುತ್ತದೆ. ಭಾಗ ತ್ಯಾಗ ಲಕ್ಷಣ, ಈ ರೀತಿಯಾಗಿ ಜೀವವು ಆತ್ಮವೇ ಆಗಿರುತ್ತದೆ ಎಂಬುದನ್ನು ಭಾಗ ತ್ಯಾಗ ಲಕ್ಷಣಗಳಿಂದ ತಿಳಿದುಕೊಳ್ಳಬೇಕಾಗಿರುತ್ತದೆ. ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜಯ. ಸಂತ ಶ್ರೇಷ್ಠ ದಾಸ ರಾಜಾರಾಮ್ ಮಹಾರಾಜ ಕೀ ಜಯ. ಜಯ ಜಯ ರಘುವೀರ ಸಮರ್ಥ.
नमः पार्वती पतये हर हर महादेव।